ಹೇ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಶ್ರೀ ಟಾಪಿಕ್ಸ್. ನಾನು ನಿಮ್ಮ ಪ್ರೀತಿಯ ಜಯಶ್ರೀ. ನನ್ನ ಸೀಮಂತದ ವ್ಲಾಗಿಗೆ ತುಂಬ ಜನ ಒಳ್ಳೊಳ್ಳೆ ವಿಶ್ ಮಾಡಿದ್ದಾರೆ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ನಾನು ಯಾವತ್ತೂ ಅದು ನನ್ನ ಮೇಲಿರುತ್ತೆ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು ಅಂಥ ವಿಶಸ್ ನನಗೆ ಸಿಕ್ಕಿದ್ದು. ಅದು ನಾನು ಅದೃಷ್ಟನೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾವ ಜನ್ಮದ ಅದೃಷ್ಟ ಅಂತ ಗೊತ್ತಿಲ್ಲ, ನನಗೆ ಇಷ್ಟು ಒಳ್ಳೆ ಪ್ರೀತಿ ಸಿಕ್ಕಿದೆ. ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಈ ಪ್ರೀತಿಗೆ ನಾನು ಬರೀ ಒಂದು ಥ್ಯಾಂಕ್ಸ್ ಹೇಳಿದ್ರೆ ಸಾಕಾಗಲ್ಲ, ಅದು ಕಡಿಮೆನೆ ಅಂತಾನೆ ಹೇಳ್ಬೋದು. ಆದ್ರೆ ಥ್ಯಾಂಕ್ಸ್ ಚಿಕ್ಕ ವರ್ಡ್ ಆದ್ರೂ ಅದನ್ನ ಹೇಳಿಲ್ಲ ಅದಕ್ಕೆ ಸಾರ್ಥಕತೆನೇ ಅನ್ನೋದೇ ಇರಲ್ಲ. ತುಂಬಾ ಇದಾಗೋಗ್ಬಿಡುತ್ತೆ. ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಕಾಗಲ್ಲ ಹೇಳ್ಬೇಕಂದ್ರೆ. ಹಾಗೆ ನಾನು ದೇವ್ರ ಹತ್ರ ಕೇಳ್ಕೊಂತೀನಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ನೆಮ್ಮದಿಯಾದ ಜೀವನ ಕೊಡಪ್ಪ ದೇವ್ರೆ ಅಂತ. ನಿಮ್ಮೆಲ್ರಿಗೂನು ಅಷ್ಟೇ, ದೇವ್ರು ನೆಮ್ಮದಿಯಾಗಿರೋ ಜೀವನ ಕೊಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ. ಹಾಗೆ ಆರೋಗ್ಯಕ್ಕಿಂತ ಇನ್ನೇನು ಇಂಪಾರ್ಟೆಂಟ್ ಅಲ್ಲ ಈ ಭೂಮಿ ಮೇಲೆ. ಒಬ್ಬ ಮನುಷ್ಯನಿಗೆ ಆರೋಗ್ಯಕ್ಕಿಂತ ಇನ್ನೇನು ಇಂಪಾರ್ಟೆಂಟ್ ಇಲ್ಲ. ಆರೋಗ್ಯ ಒಂದಿದ್ರೆ ಸಾಕು. ಆರೋಗ್ಯವಾಗಿದ್ರೆ ನಾವು ಅದು ಎಷ್ಟು ಬೇಕಾದ್ರೂ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಜನನು ಸಂಪಾದನೆ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು, ಎಲ್ಲ ಸಿಗುತ್ತೆ. ಆರೋಗ್ಯ ಒಂದು ಸಿಗ್ಬೇಕಷ್ಟೇ. ಕಾಸು ಕೊಟ್ರೆ ಎಲ್ಲ ಸಿಗುತ್ತೆ ಈ ಪ್ರಪಂಚದಲ್ಲಿ, ಆರೋಗ್ಯ ಒಂದು ಸಿಗಲ್ಲ. ಅದಕ್ಕೆ ನಾನು ಅದನ್ನೇ ನಿಮ್ಗೆ ಎಲ್ರಿಗೂ ದೇವ್ರು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀನಿ ನನ್ನ ಕಡೆಯಿಂದ. ನನ್ಗಷ್ಟು ಒಳ್ಳೇದಾಗಿ ವಿಶ್ ಮಾಡಿಲ್ಲ ನಿಮ್ಗೆಲ್ರಿಗೂನು ದೇವರು ಒಳ್ಳೆ ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಹಂಗಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಡೇ ಇವತ್ತು ಹನೀಶನ್ ಸ್ಕೂಲಿಗೆ ಕಳ್ಸಿಲ್ಲ. ಅವನಿಗೆ ಸ್ವಲ್ಪ ಫೀವರ್ ಬಂದ್ಬಿಟ್ಟಿತ್ತು. ನೈಟ್ ಇದ್ಕಿದಂಗೆ ಚೆನ್ನಾಗೇ ಮಲಗುವಾಗ ಚೆನ್ನಾಗೇ ಇದ್ದ. ಮಧ್ಯಾಹ್ನ ನೈಟಲ್ಲಿ ಫೀವರ್ ಬಂದ್ಬಿಡ್ತು. ಸೊ ಅದಕ್ಕೆ ನಾನು ಅವನಿಗೆ ಸ್ಕೂಲಿಗೆ ಕಳ್ಸಿಲ್ಲ. ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಅದನ್ನ ಲಾಸ್ಟ್ ಟೈಮ್ ಕೆಮ್ಮು ಬಂದ್ರೆ ಏನ್ ಮಾಡ್ತೀರಾ ಅಕ್ಕ ಅಂತ ಅಂದ್ಬಿಟ್ಟು ನನ್ನ ಹತ್ರ ನನಗೆ ಒಬ್ರು ಕಮೆಂಟ್ ಮಾಡಿದ್ರಿ. ಅದನ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಅವ್ನಿಗೆ ಏನೇನ್ ಮಾಡ್ಕೊಡ್ತೀನಿ ನಾನು ಮನೇಲೆ ಮಾಡ್ಕೊಡೋದು. ಫಸ್ಟ್ ನಾನೇನು ಟಾನಿಕ್ ಹಾಕೋದೇ ಇಲ್ಲ. ಜ್ವರ ಬಂದ್ರು ಅಷ್ಟೇ ಫಸ್ಟ್ ತಣ್ಣೀರಲ್ಲೆಲ್ಲ ಮೈ ಒರೆಸ್ಬಿಡ್ತೀನಿ. ನೈಟ್ ಅವನಿಗೆ ನಾನು ಅವನು ನೈಟ್ ಅದು ಗೊತ್ತಾಗ್ಬಿಡುತ್ತಲ್ವಾ ತಾಯಿಗೆ, ಮಕ್ಳು ಉಸಿರಾಟದಲ್ಲೇನೆ ಅವ್ರಿಗೆ ಏನಾಗ್ತೈತೆ ಅಂತ ಗೊತ್ತಾಗುತ್ತೆ. ಹಂಗೆ ನನ್ಗೆ ಗೊತ್ತಾಯ್ತು ಅವ್ನಿಗೆ ಜ್ವರ ಬರ್ತಾ ಇದೆ ಅಂತ. ಅವಾಗ ಎದ್ದಿ ನೋಡ್ದೆ ಜ್ವರ ಬಂದ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಕರ್ಚಿಫಲ್ಲಿ ನೀರು ಹಿಂಡ್ಕೊಂಡು ಜಗ್ಗಲ್ಲಿ ಫಸ್ಟ್ ಮೈಯೆಲ್ಲ ಒರೆಸ್ಬಿಡ್ತೀನಿ. ಫ್ಯಾನ್ ಆಫ್ ಮಾಡಬೇಕು, ಚಳಿ ಆಗ್ಬಾರ್ದು ಅವ್ರಿಗೆ. ಸ್ವಲ್ಪ ಬೆಚ್ಚಗಿರೋ ನೀರು, ತುಂಬಾ ತಣ್ಣಗಿರೋ ನೀರು ತಗೊಂಡು ಮೈ ತಣ್ಣಗೆ ಮಾಡಬಾರ್ದು. ಸ್ವಲ್ಪ ಬೆಚ್ಚಗಿರೋ ನೀರು ತಗೊಂಡು ಕರ್ಚಿಫ್ ನೀಟಾಗಿ ಹಿಂಡ್ಬಿಟ್ಟು ಮೈ, ಕೈ ಸಂದಿ, ಕತ್ತು ಸಂದಿ, ಮೈ ಫುಲ್ಲು, ಮುಖ, ಬೆನ್ನು ಎಲ್ಲ ಒರೆಸ್ತೀನಿ ನಾನು. ಒರೆಸಿದ ಒಂದೆರಡು ಸತಿ ಒರೆಸ್ತೀನಿ ನೀರು ಚೇಂಜ್ ಮಾಡಿಕೊಂಡು. ತಕ್ಷಣ ಸ್ವಲ್ಪ ಕಡಿಮೆ ಆಗುತ್ತೆ. ಟಾನಿಕ್ ಇದ್ರೆ ಟಾನಿಕ್ ಹಾಕ್ಬಿಡ್ತೀನಿ ಎಬ್ಬಸ್ಬಿಟ್ಟು. ನೈಟೇ ಟಾನಿಕ್ ಹಾಕ್ಬಿಡ್ತೀನಿ. ಮನೇಲಿ ಇಟ್ಟಿರ್ತೀನಿ ನಾನು ಯಾವಾಗ್ಲೂ. ಫೀವರ್ ಜ್ವರ ಅಷ್ಟಕ್ಕೆ ಫೀವರ್ ಹೋಯ್ತು. ಇನ್ನ ಸ್ಕೂಲ್ಗೆಲ್ಲ ಸುಮ್ಮನೆ ಸ್ಪ್ರೆಡ್ ಮಾಡೋದೇ ಎಂತಕ್ಕೆ ಅಂತ ನಾನು ಕಳ್ಸಿಲ್ಲ ಸ್ಕೂಲ್ಗೆ, ಮನೇಲೇ ಇರಿಸ್ಕೊಂಡಿದ್ದೀನಿ. ಕೆಮ್ಮು ಸ್ವಲ್ಪ ನೆಗಡಿ ಇದೆ, ಅದಕ್ಕೆ ನಾನು ಏನ್ ಮಾಡ್ತೀನಿ ಮನೆ ಮದ್ದು ಅಂತ ನಿಮ್ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನಾನೊಂದು ಮನೇಲೆ ಇದನ್ನ ಮಾಡ್ಬಿಟ್ಟು ಕೊಡ್ತೀನಿ. ಏನಂತಾರೆ ಇದನ್ನ, ಕಷಾಯ ಮಾಡ್ಬಿಟ್ಟು ಕೊಡ್ತೀನಿ. ಇದಕ್ಕೆ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ 2. ಅವನೊಬ್ನಿಗೋಸ್ಕರ ಅಲ್ವಾ. ಒಂದು ವಿಳೆದೆಲೆ ತಗೊಂಡಿದ್ದೀನಿ, ಒಂದು ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ವಿಳೆದೆಲೆ ಒಂದು ಬೇಕು. ನೆಕ್ಸ್ಟ್ ಸ್ವಲ್ಪ ಶುಂಠಿನ ಜಜ್ಜಿಕೊಂಡಿದ್ದೀನಿ. ಮತ್ತೆ ತುಳಸಿ ಎಲೆ ಒಂದು 3-4 ಎಲೆ ಕಿತ್ಕೊಂಡಿದ್ದೀನಿ. ಅದು ಇದ್ರದ್ದು ಬಂಚ್ ತರದು. ಇದಿಷ್ಟು ಹಾಕ್ಬಿಟ್ಟು 1 ಗ್ಲಾಸ್ ನೀರು ಹಾಕ್ತೀನಿ ಇದಕ್ಕೆ. ಇದು ಕುದಿಸಿ ಅರ್ಧ ಗ್ಲಾಸ್ ಹಾಕ್ಬೇಕು. ಸ್ವಲ್ಪ ಕುದಿಸ್ಬೇಕು ಚೆನ್ನಾಗಿ, ಇಲ್ಲಾಂದ್ರೆ ಇದನ್ನ ಜಜ್ಜ್ ಹಾಕಿದ್ರು ನಿಮ್ಗೆ ಬೆಸ್ಟ್ ಆಗುತ್ತೆ. ಎಲ್ಲ ಸೇರಿಸ್ಬಿಟ್ಟು ಜಜ್ಜಿಬಿಟ್ಟು ನೀರ್ಗೆ ಹಾಕಿದ್ರೆ ಇನ್ನ ಒಳ್ಳೆ ರಸ ಸಿಗುತ್ತೆ. ನಾನು ಅವನೊಬ್ನಿಗೋಸ್ಕರ ಇದನ್ನ ಕುದಿಸ್ತೀನಿ. ಈಗ ಒಂದ್ ಸ್ವಲ್ಪ ಮೆಣಸು ತಗೊಂಡಿದ್ದೀನಿ, ಒಂದ್ ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. 10 ಕಾಳು ಮೆಣಸು ಹಾಕೊಂಡ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ಖಾರ ಬರಬೇಕು. ಈಗ ಒಲೆ ಹಚ್ಕೊಂಡು ಅದನ್ನ ಕುದಿಯಕ್ಕೆ ಇಟ್ಟಿದ್ದೀನಿ. ಕುದಿಯಕ್ಕೆ ಇಟ್ಟಿದ್ಮೇಲೆ ಚೆನ್ನಾಗಿ ಕುದ್ದಿದ್ದೆ ಈಗ ಇದಕ್ಕೆ ಉಪ್ಪು ಹಾಕಿದ್ದೀನಿ. ಒಂದ್ ಸ್ವಲ್ಪ ಉಪ್ಪು ಹಾಕೊಂಡು ಕುದೀತಾ ಇರ್ಬೇಕಾದ್ರೆ ಇನ್ನೇನು 1 ಗ್ಲಾಸಿಗೆ ಬಂತು ಅನ್ನುವಾಗ, ಆಫ್ ಮಾಡ್ತೀವಿ ಅನ್ನುವಾಗ ಅರಿಶಿನ ಪುಡಿ ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಒಂದು ಕುದಿಸಿದ್ರೆ ಸಾಕು. ಅರಿಶಿನ ಏನು ಜಾಸ್ತಿ ನೀರಲ್ಲಿ ಬೇಯೋ ಹಾಗಿಲ್ಲ. ಲಾಸ್ಟ್ ಟೈಮಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು ಅರಿಶಿನ ಸಾಕಾಗುತ್ತೆ. ಇನ್ನು ಅದನ್ನ ಸೋದಿಸ್ಕೊಳ್ಳೋದು ನೀಟಾಗಿ. ಇವನಿಗೆ ಈ ವಯಸ್ಸಿಗೆ ನಾನು ಈ ತರ ಮಾಡ್ತಾ ಇದ್ದೀನಿ. ಅಷ್ಟೇ, ಕುಡಿದ್ಬಿಡು. ಅದೆತ್ತಿಡು. ಇನ್ನು ಜಾಸ್ತಿ ಕುಡಿತಿದ್ದ? ಸದ್ಯಕ್ಕೆ ಅಷ್ಟು ಕುಡಿ. ಎತ್ತಿಕ್ಕು. ಒಂಚೂರು ಆರಲಿ, ಬಿಸಿ ಐತೆ. ಆರ್ಕೊಂಡ್ಮೇಲೆ ಒಟ್ನಲ್ಲಿ ಒಂಚೂರು ಬಿಸಿ ಇರಬೇಕು. ಗಂಟ್ಲು ಒಂಚೂರು ಬಿಸಿನೇ ಕುಡಿಬೇಕು. ತುಂಬ ಆರಿಸ್ಕೊಂಡು ಕುಡಿಬಾರ್ದು, ಗೊತ್ತಾಯ್ತಾ? ಇನ್ನೊಂದು ಲೋಟ ಕೊಡ್ಲಾ? ನಾನು ಆರಿಸ್ಕೊಡ್ತೀನಿ, ಕುಡಿ.
ಇದಕ್ಕಿಂತ ತುಂಬಾ ಚಿಕ್ಕ ಮಕ್ಳಿಗಾದ್ರೆ ಬರೀ ದೊಡ್ಡಪತ್ರೆ ವಿಳ್ಯದೆಲೆ ರಸ ತುಳಸಿ ರಸ ಮೂರದ್ದು ಕಟ್ಬಿಟ್ಟು ಬೇಯಿಸಿ ಅದರದ್ದು ಮಾತ್ರ ರಸ ಹಿಂಡ್ಕೊಂಡು ಕುಡ್ಸಿದ್ರೆ ಸಾಕು. ಒಂದೇ ಒಂದು ಒಳ್ಳೆ ಅಷ್ಟು ಬಂದ್ರೂ ಮಕ್ಳಿಗೆ ಎಳೆ ಮಕ್ಳಿಗೆ ಅದು ಅನುಕೂಲ ಆಗುತ್ತೆ. ಕೆಮ್ಮು ಬೇಗ ನಿಲ್ಲುತ್ತೆ. ನಾನು ಇವ್ನು ತುಂಬಾ ಎಳೆಯವನಿದ್ದಾಗ ಬರೀ ದೊಡ್ಡಪತ್ರೆನ ಹೆಂಚ್ ಮೇಲೆ ಇದ್ ಮಾಡ್ಕೊಂಡು ರಸ ತಕ್ಕೊಂಡು ಕುಡ್ಸಿನೇ ಕೆಮ್ಮು ಬೇಗ ಕಡಿಮೆ ಆಗೋಗ್ತಿತ್ತು. ಇವ್ನಿಗೆ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಇದನ್ನ ರೆಗ್ಯುಲರ್ ಆಗಿ ಅವ್ನಿಗೆ ಕೆಮ್ಮು ಬಂದಾಗೆಲ್ಲ ಫಾಲೋ ಮಾಡ್ತೀನಿ. ಇದೇ ಕಷಾಯನೇ ಮಾಡ್ಕೊಡೋದು. ಕುಡಿತಾನೆ ಅವನು, ಅಭ್ಯಾಸ ಆಗಿದೆ. ಆ ಟೈಮಲ್ಲಿ ನಾನು ಒಂದ್ ಗ್ಲಾಸ್ ಕುಡಿತಿದ್ದೆ, ಬರ್ಲಿ ಬರ್ದಲೇ ಇರ್ಲಿ. ಅವನಿಗೆ ಮಾಡಿರೋ ಟೈಮಲ್ಲಿ ನಂಗೂ ಒಂದ್ ಗ್ಲಾಸ್. ಆದ್ರೆ ಈ ಟೈಮಲ್ಲಿ ಕುಡಿತಾ ಇಲ್ಲ ಇವಾಗ ಸದ್ಯಕ್ಕೆ, ಬೇಡ ನನ್ಗೇನು ಇಲ್ಲ ಅಂದ್ಬಿಟ್ಟು. ಇದಾದ್ಮೇಲೆ ನಾನು ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಸ್ಬೇಕು. ಎದ್ದಿದ ತಕ್ಷಣ ಖಾಲಿ ಹೊಟ್ಟೆ ಇದನ್ನ ಮಾಡ್ಕೊಟ್ಬಿಡ್ತೀನಿ. ನೆಕ್ಸ್ಟ್ ಇನ್ನ ಸಂಜೆಗೆ ಚೆನ್ನಾಗಿ ಮೆಣಸನ್ನ ಕುಟ್ಬಿಟ್ಟು ಮತ್ತೆ ಶುಂಠಿ ಜಜ್ಜಿಬಿಟ್ಟು ಹಾಲು ಕಾಯಿಸ್ಕೊಂತಾ ಇದ್ದೀನಿ. ಅವ್ನಿಗೊಂದು ಗ್ಲಾಸ್ ಹಾಲು. ಅದು ಹೆಂಗಿರ್ಬೇಕು ಅಂದ್ರೆ ಖಾರ ಗಂಟ್ಲಿಗೆ ಹೊಡಿತಾ ಇರ್ಬೇಕು. ಇದು ನಮ್ಮಪ್ಪನೇ ಮಾಡೋರು. ಅವ್ರಿಗೊಂಚೂರು ಕೆಮ್ಮು ಬಂದ್ರೆ ಸಾಕು, ಮನೆ ಮಕ್ಕಳೆಲ್ಲ ನಾವು 3 ಜನ ನಮ್ಮಪ್ಪ ಈ ಹಾಲು ಕಂಪಲ್ಸರಿ ಕುಡಿಲೇಬೇಕಿತ್ತು, ನಮಗೆ ಬರ್ಲಿ ಬರ್ದಲೇ ಇರ್ಲಿ. ಆ ಥಂಡಿಗಾಲದಲ್ಲಂತೂ ಕಂಪಲ್ಸರಿ ಅವರು ಹಾಲು ಮಾಡಿದ್ರೆ ಆ ಹಾಲ್ಗೆ ಇದು ಈ ತರನೇ ಮಾಡ್ಕೊಡ್ಬೇಕಿತ್ತು. ಈಗ ಥಂಡಿಗಾಲ ಸ್ಟಾರ್ಟ್ ಆಗಿದೆ, ಅದಕ್ಕೆ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡೆ. ಹಾಗೆ ಸಂಜೆ ಹಾಲ್ಗೆ ಇದನ್ನ ಹಾಕೊಡ್ತೀನಿ. ಬೆಳಿಗ್ಗೆ ಹೊತ್ತೇನು ಹಾಲು ಕೊಡಲ್ಲ. ಸಂಜೆ ಅಂದ್ರೆ 5 ಗಂಟೆ ಟೈಮ್ಗೆ ಹಾಲು ಕೊಡೋ ಟೈಮಲ್ಲಿ ಈ ತರ ಮಾಡ್ಬಿಟ್ಟು ಹಾಲು ಕೊಡ್ತೀನಿ. ಇದು ಚೆನ್ನಾಗಿ ನೀರಲ್ಲಿ ಬೇಯಬೇಕು. ಸ್ವಲ್ಪ ಶುಂಠಿದು ಮತ್ತೆ ಮೆಣಸು ರಸ ಬಿಡಬೇಕು. ಅದಾದ್ಮೇಲೆ ಈಗ ನನಗೂ ಸೇರಿಸಿ ಹಾಲು ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ಅವನ ಜೊತೆನೇ ಇರ್ತೀನಿ ಅಲ್ವಾ ನಾನು, ಮಲ್ಕೊಳ್ಳೋದು ಅವ್ನು ನನ್ನ ಪಕ್ಕನೇ. ಮತ್ತೆ ನನಗೆ ಬಂದ್ರೆ ಕೆಮ್ಮು ಆಗ್ಲಿ ನೆಗಡಿ ಆಗ್ಲಿ ಅದು ಕೆಮ್ಮು ಅನ್ನೋದು ಬಂದ್ಬಿಡುತ್ತೆ ಆಟೋಮೆಟಿಕ್. ಅದಕ್ಕೋಸ್ಕರ ನಾನು ಒಂಚೂರು ಹಾಲು ಕುಡಿಯೋಣ, ಗಂಟ್ಲು ಏನಕ್ಕೂ ಎಮರ್ಜೆನ್ಸಿಗಿರ್ಲಿ. ಆ ಕಷಾಯ ಅಂದ್ರೆ ಅದು ಸ್ವಲ್ಪ ಹೆವಿ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನು ಅದನ್ನ ಕುಡಿಲಿಲ್ಲ. ಹಾಲು ನನಗೂ ಸೇರಿಸಿ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗೆ ಅದರಲ್ಲಿ ಬೇಯಿಂದು ಖಾರ ಗಂಟ್ಲಿಗೆ ಬರಬೇಕು. ಶುಂಠಿದು ಮೆಣಸದು ಖಾರ ಬರಬೇಕು, ಆ ಥರ ಕಾಯಿಸ್ಬೇಕು ಇದನ್ನ. ಚೆನ್ನಾಗಿ ಅದನ್ನ ಸ್ವಲ್ಪ ಜಜ್ಜಿ ಹಾಕಿದ್ರೆ ಶುಂಠಿ ಮತ್ತೆ ಮೆಣಸದು ಖಾರ ಹೊಡಿಯುತ್ತೆ. ಅದಾದ್ಮೇಲೆ ಚೆನ್ನಾಗಿ ಹಾಲು ಕುದ್ದ ಮೇಲೆ ಒಂದು ಕುದಿ ಬರ್ತಿದ್ದಂಗೆ ಒಂಚೂರು ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ಈಗ ಚೆನ್ನಾಗಿ ಮಳಿಸ್ಕೊಂಡು ನಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸೇರಿಸ್ಕೊಂತೀನಿ. ಇದು ತುಂಬಾ ಈಸಿ. ಮನೇಲಿ ಕಂಪಲ್ಸರಿ 2 ಡೇಸ್ ಮಾಡ್ಕೊಡಿ. ಫಸ್ಟ್ ಡೇ ಸೆಕೆಂಡ್ ಡೇಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅನೀಶಿಗಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಇದು. ನಾನು ಅವನಿಗೆ ರೆಗ್ಯುಲರ್ ಆಗಿ ಇದೇ ಮಾಡ್ಕೊಡೋದು. ನನ್ಗೆ ಅವ್ನ ಕೆಮ್ಮಿಗೆ ಮಾತ್ರ, ಶೀತಕ್ಕೆ ಮಾತ್ರ ಯಾವ ಟಾನಿಕ್ ಹಾಕಲ್ಲ. ಶೀತ ಅನ್ನೋದು ಹಾಕ್ಬೇಕಂತೆ. ಈ ನೇಚರಲ್ಲಿ ನಮ್ಮ ಬಾಡಿಗೆ ಯಾವ್ದು ವೇಸ್ಟ್ ಇರುತ್ತೋ ನಮ್ಮ ಬಾಡಿಗೆ ಆ ವೇಸ್ಟ್ನ ಆಚೆ ಕಳ್ಸೋದು ಗೊತ್ತಿರುತ್ತೆ. ಅದು ಪ್ರಕೃತಿ ನಿಯಮ. ದೇವ್ರು ನಮ್ಗೆ ಒಂದು ಇದನ್ನ ಕೊಟ್ಟಿರ್ತಾನೆ. ಆ ಯಾವ ವೇಸ್ಟ್ ಕೂಡ ಹಾಕೊಂಡಿರುತ್ತೋ ನಮ್ಮ ಬಾಡಿಲಿ ಅದನ್ನ ಶೀತದ ಮೂಲಕ ಅಂದ್ರೆ ನೆಗಡಿ ಮೂಲಕ ದೇವ್ರು ಆಚೆ ಕಳಿಸ್ತಾನಂತೆ. ಆ ವೇಸ್ಟ್ ಎಲ್ಲ ಹೋಗುತ್ತೆ ಅಂತ 1 2 3 ಡೇಸ್ ಹೋಗುತ್ತೆ. ನೆಗಡಿ ಆಗಿ ಹೋದ್ರೆ ಹೋಗ್ಲಿ ಅಂತ ಬಿಟ್ಬಿಡಿ. ಅದನ್ನ ಕಂಟ್ರೋಲ್ ಮಾಡಿ ಟಾನಿಕ್ ಎಲ್ಲ ಹಾಕಿ ಕಂಟ್ರೋಲ್ ಮಾಡಿ ಅದನ್ನ ಒಳಗಡೆನೆ ಕೂಡಾಕೋಬಾರ್ದಂತೆ. ಇದು ಆಯುರ್ವೇದದಲ್ಲಿ ಇದನ್ನ ಹೇಳ್ತಾರೆ ಆ ತರ. ಅದಕ್ಕೋಸ್ಕರ ಶೀತ ಆದ್ರೆ ಪರವಾಗಿಲ್ಲ, ನಾನು ತಲೆ ಕೆಡಿಸ್ಕೊಳಲ್ಲ ಹೋಗ್ಲಿ ಅಂತ. ಇನ್ನ ಕ್ಲಾಸ್ಗೆ ಹೋಗಿರ್ಲಿಲ್ವಲ್ಲ, ಅವ್ರ ಫ್ರೆಂಡಿಗೆ ಫೋನ್ ಮಾಡ್ಬಿಟ್ಟು ಹೋಮ್ವರ್ಕ್ ಕೇಳ್ಕೊಂಡು ಹಾಲು ಕುಡಿತಾ ಇದ್ದ. ಏನೇನ್ ಕೊಟ್ಟಿದ್ದಾರೆ ಏನೇನ್ ಮಾಡಿದ್ರು ಅಂತ. ಎಕ್ಸಾಮ್ ಟೈಮ್ ಬೇರೆ. ಸರಿ, ನೆಕ್ಸ್ಟ್ ಡೇಗೆ ಅವನು ಹುಷಾರಾದ. ಇನ್ನ ನೈಟ್ ಮಲ್ಕೊಳ್ಬೇಕಾದ್ರೆ ಕೆಮ್ತಾ ಇದ್ರೆ ಈ ತರ ಒಂದ್ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೊಡ್ತೀನಿ. ಖಾರ ತಡಿಯಲ್ಲ ಅಂತಂದ್ರೆ ಅಥವಾ ಉಪ್ಪನಾದ್ರೂ ಈ ತರ ಒಂದ್ ಕಲ್ಲುಪ್ಪಾದ್ರೂ ಅಲ್ಲಲ್ಲಿ ಒತ್ತಿಸ್ಕೊಂಡು ಅದ್ರದ್ದು ರಸ ಕುಡಿತಾ ಇರ್ಬೇಕು. ಹಾಕೊಂಡು ಒಂದೇ ಸತಿ ತಿನ್ಬಿಡೋದಲ್ಲ. ಇಲ್ಲ ತಿಂತೀವಿ ಅಂತ ಅನ್ನೋದಾದ್ರೆ ಈ ಬೆಳ್ಳುಳ್ಳಿ ಜೊತೆ ಹಿಂಗೆ ಕಲ್ಲಿನ ಉಪ್ಪನ್ನ ಸೇರಿಸ್ಬಿಟ್ಟು ಕೊಡ್ತೀನಿ. ಇವನ್ ತಿಂತಾನೆ. ಒಬ್ಬೊಬ್ರು ಮಕ್ಳು ಬೆಳ್ಳುಳ್ಳಿ ಖಾರ ತಡಿಯಲ್ಲ ಅಲ್ವಾ, ಬೇಡ ಅಂತ ಹೋಗ್ಬಿಟ್ರೆ ಬರೀ ಕಲ್ಲುಪ್ಪು ಕೊಟ್ರೆ ಸಾಕು. ನಾವು ದೊಡ್ಡವರಾದ್ರೆ ಅದ್ರ ಜೊತೆ ಒಂದ್ ಮೆಣಸನ್ನ ಕುಟ್ಬಿಟ್ಟು ಇಟ್ಬಿಟ್ಟು ಅದ್ರ ರಸ ಕುಡ್ಕೊಂಡ್ ಮಲ್ಕೊಂಡ್ರೆ ನಮ್ಗೆ ನೈಟು ಕೆಮ್ಮು ಡಿಸ್ಟರ್ಬ್ ಮಾಡಲ್ಲ ನಿದ್ದೆಗೆ. ಒಂದ್ ಸ್ವಲ್ಪ ಹೊತ್ತಲ್ಲಿ ಅದು ಮರ್ತೋಗುತ್ತೆ, ನಾವು ಬಾಯಲ್ಲಿ ಇಟ್ಕೊಂಡಿರೋದು ಮರ್ತೋಗ್ತೀವಿ, ನಿದ್ದೆ ಬಂದ್ಬಿಡುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ. ನೈಟ್ ಮಲಗುವಾಗ ಮಕ್ಳು ಕೆಮ್ತಾ ಇದ್ರೆ ಒಂದ್ ಕಲ್ಲುಪ್ಪು ಅಥವಾ ಒಂದ್ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೊಡಿ. ಇಲ್ಲ 2 ತಿನ್ನಂಗಿದ್ರೆ 2 ಸೇರಿಸ್ಬಿಟ್ಟು ಕೊಡಿ. ಇಲ್ಲ 2ರಲ್ಲಿ ಯಾವ್ದಾದ್ರು ಒಂದಾದ್ರೂ ಕೊಡಿ. ದೊಡ್ಡವರಾದ್ರೆ ಅದ್ರ ಜೊತೆ ಮೆಣಸು ಸೇರಿಸ್ಕೊಳ್ಳಿ. ಇನ್ನ ನಾನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ಗೆ ದಿನಾನು ಹತ್ರ ಬರ್ತಾ ಇದೆ ಅಂದ್ಬಿಟ್ಟು ದಿನ ಒಂದ್ ಚೂಚೂರೆ ಕೆಲಸ ಮಾಡ್ಕೊಂಡ್ರೆ ನಮ್ಮ ಮನೆಯವ್ರಿಗೆ ರಿಸ್ಕ್ ಆಗಲ್ಲ ಅಲ್ವಾ. ಗೌರಿ ಹಬ್ಬದಲ್ಲಿ ಮಾಡಿದ್ದೆ ಮನೆ ಫುಲ್ಲು ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೆ. ಇನ್ನ ಈಗಲೂ ಚೇಂಜ್ ಮಾಡ್ಬಿಡೋಣ, ನಾನು ಬರೋವರೆಗೂ ಅವ್ರಿಗೆ ಇದೆಲ್ಲ ತೊಂದರೆ ಇರಲ್ಲ ಅಂತ ಅಂದ್ಬಿಟ್ಟು ಒಂದೇ ಆ ಕಡೆ ರೂಮು ಮಾಡ್ಕೊಂಡಿದ್ದೆ.
ಈ ರೂಮು ಮಾಡ್ಕೊತಾ ಇದ್ದೀನಿ. ಸಂಡೇ ಇನ್ನ ಅವತ್ತಿಂದ ನಂಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇದೇ ಥರ ಒಂದೊಂದೇ ಏನಾದರೂ ಮನೆ ಕೆಲಸ ಮಾಡ್ಕೊಳ್ಳೋದೇ ಮಾಡ್ಕೊತಾ ಇದ್ದೀನಿ. ನೀಟಾಗೆಲ್ಲ ಜೋಡಿಸ್ಕೊಳ್ಳೋದು, ಅವ್ರಿಗೆ ಏನೇನು ಬೇಕು ಅನುಕೂಲ ಆಗೋಕ್ಕೆ ಅನ್ನೋ ಥರ ಯೋಚನೆ ಮಾಡಿಕೊಂಡು ಇದೇ ಮಾಡ್ಕೊತಾ ಇದೆ. ಅದಕ್ಕೋಸ್ಕರ ನಾನು ವಿಡಿಯೋನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ವಿಡಿಯೋನು ಮಾಡ್ಕೊಳಕ್ಕೂ ಆಗಲಿಲ್ಲ. ನಂದು ಸ್ವಲ್ಪ ಅಂದರೆ ಎಕ್ಸಾಮು ಬಂತು. ನಂದು ಒಂದು ಕಡೆ ಆದರೆ ನನಗೆ ದಿನ ಹತ್ರ ಬಂದಿದೆ ಅಂದರೆ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸಾಮಲ್ಲಿ ಅವನಿಗೆ ಓದಿಸ್ಬೇಕು. ಈ ಕಡೆ ಇದನ್ನು ಅದು ಮತ್ತೆ ನಮ್ಮ ಮನೆಯವರು ಏನು ಮಾಡ್ಕೊತಾರೆ ಅನ್ನೋದು ಎಲ್ಲ ಸ್ಟ್ರೆಸ್ಸು ನನಗೆ ಬೀಳುತ್ತೆ. ಅದು ಒಳ್ಳೇದಲ್ಲ ಅಂದ್ಬಿಟ್ಟು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿಕೊಂಡು ನಾನು ಮಾಡ್ಕೊತಾ ಇದ್ದೀನಿ. ಅವ್ನಿಗೆ ಓದಿಸ್ತಾ ಇದ್ದೆ ಅಷ್ಟೇ. ಇದು ಸಂಡೇ ವ್ಲಾಗು, ನಿನ್ನೆದು. ಮಂಡೇ ಅವ್ನಿಗೆ ಹುಷಾರಿಲ್ದಲ್ಲಿರೋ ದಿನ ಮಾಡ್ಕೊಂಡಿದ್ದಕ್ಕೆ ಮತ್ತೆ ನಾನು ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಸ್ಟ್ರೆಸ್ ತಗೋಬಾರ್ದಲ್ವಾ ಅಂತ ಅಂದ್ಬಿಟ್ಟು ಈಗ ತಾನೇ ಹೇಳಿದೆ, ಆರೋಗ್ಯವಾಗಿದ್ದರೆ ಎಲ್ಲ ಮಾಡ್ಬೋದು ಅನ್ನೋದಕ್ಕೋಸ್ಕರ ದಿನ ತುಂಬಿದಾಗ ನನಗೆ ಸ್ಟ್ರೆಸ್ ಬೇಡ ಅಂತ ಆದಷ್ಟು ನಾನೇ ಅವಾಯ್ಡ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಸ್ಟ್ರೆಸ್ಸು ಮಾಡ್ಕೊತಾ ಇಲ್ಲ. ಆರಾಮಾಗಿ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಆಗುತ್ತೆ, ಆಲ್ ಈಸ್ ವೆಲ್ ಅನ್ನೋದು ಇಟ್ಕೊಂಡು. ಅವ್ನಿಗಿನ್ನ ಎಕ್ಸಾಮ್ ಹತ್ರ ಬಂತು. ಎಕ್ಸಾಮ್ ಸ್ಟಾರ್ಟೇ ಆಗಿಬಿಟ್ಟಿದೆ. ಅವ್ನಿಗೆ ಹೇಳ್ಕೊಡ್ಲೇಬೇಕು ನಾನು ಈ ಟೈಮಲ್ಲಿ. ಇಲ್ಲಾಂದರೆ ಅವ್ನು ಅಷ್ಟೊಂದು ಚಿಕ್ಕವನು ಅಲ್ಲ, ತೀರಾ ಹೇಳ್ಕೊಡ್ಲೇಬೇಕು. ಅಷ್ಟೊಂದು ಅವನೇ ಓದ್ಕೊತಾನೆ ಅನ್ನೋಷ್ಟು ದೊಡ್ಡವನು ಅಲ್ಲ. ಅವನ ಮೇಲೆ ಬಿಡೋದಕ್ಕೂ ಆಗಲ್ಲ. ಎಷ್ಟಾದರೂ ಸರಿ ನಾನು ಒಂದು ಸ್ವಲ್ಪ ಹೇಳ್ಕೊಡ್ಬೇಕಲ್ವ ಅಂದ್ಬಿಟ್ಟು ಸಂಜೆ ಹೊತ್ತು ಡೈಲಿ ಅವ್ನ ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡಿಕೊಂಡು ಅವನಿಗೆ ಅಂತ ಟೈಮ್ ಕೊಡ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಎಕ್ಸಾಮ್ ಟೈಮಲ್ಲಿ. ಇನ್ನು ಬೆಡ್ಶೀಟ್ ಎಲ್ಲ ಅವಾಗಲೇ ಒಗ್ಯಕ್ಕೆ ಬೆಸ್ಟು ಅಂತ ಅಂದ್ಬಿಟ್ಟು ಬಟ್ಟೆ ಜಾಸ್ತಿ ಮಾಡಬಾರ್ದು. ನಮ್ಮ ಮನೆಯವರು ನನಗೆ ದಿನ ಬರೋ ಅಷ್ಟರಲ್ಲಿ ಎಲ್ಲ ತುಂಬಾಕ್ಬಿಟ್ಟು ಹೋದರೆ ಅವ್ರು ಏನು ಮಾಡ್ಕೊತಾರೆ ಅಲ್ವಾ ಅಂದ್ಬಿಟ್ಟು ಒಂದೊಂದೇ ಕೆಲಸನೂ ಅವ್ರಿಗೋಸ್ಕರ ಮಾಡ್ಕೊತಾ ಇದ್ದೀನಿ. ಜಾಡೆಲ್ಲ ತೆಗೆದೆ, ಒಂದು ಸತಿ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೀನಿ 2 ರೂಮ್ದು. ಇನ್ನು ಸೋಫಾ ಬಟ್ಟೆ ಒಂದು ಚೇಂಜ್ ಮಾಡಬೇಕು. ಹಿಂಗೆ ಒಂದೊಂದೇ ಅಡುಗೆ ಮನೆಯಲ್ಲೆಲ್ಲ ಅವ್ರಿಗೆ ಏನೇನು ಸಿಗುತ್ತೆ, ಏನೇನು ಬೇಕು ನೋಡ್ಕೊಳ್ಳೋದು, ಇದೇ ಥರ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಅನೀಶನ್ಗೆ ಸ್ನಾನಕ್ಕೆ ಅಂದ್ಬಿಟ್ಟು ಪೌಡ್ರ್ ಎಲ್ಲ ಖಾಲಿ ಆಗಿತ್ತು. ಅದೆಲ್ಲ ಮಿಲ್ ಮಾಡಿಸಿ ಬಾಕ್ಸಲ್ಲಿ ಇದ್ದಿದ್ದನ್ನ ತುಂಬಿಟ್ಟೆ. ಅದಾದಮೇಲೆ ನನಗೆ ಅಂತ ನನಗೋಸ್ಕರ ನಮ್ಮ ಮನೆಯವ್ರ ಫ್ರೆಂಡು ಅವ್ರ ಅಮ್ಮನ ಕೈಲಿ ಫಿಶ್ ಸಾಂಬಾರು ಮಾಡಿಸ್ಕೊಂಬಂದು, ಫಿಶ್ ಫ್ರೈ ಮಾಡಿಸ್ಕೊಂಬಂದು ಕೊಟ್ಬಿಟ್ಟು ಹೋದರು. ನಮ್ಮ ಮನೆಯವ್ರು ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು ಅಂದ್ಬಿಟ್ಟು ಒಳಗಡೆನೇ ಬಂದಿಲ್ಲ, ಹಂಗೆ ಹೊರಟೋದ್ರು. ಅದೊಂದು ಬೇಜಾರಾಯಿತು ನನಗೆ. ಒಳಗಡೆ ಬರ್ದಂಗೆ ಕೊಟ್ಟೋಗ್ರಿ, ನಾನು ತಿನ್ನಲ್ಲ ಅಂತ ಹೇಳಿದ್ರು. ಫಿಶ್ ಇಷ್ಟ ಅಂತ ಗೊತ್ತಾವ್ರಿಗೆ? ಗೊತ್ತಾ? ನೀವು ಹೇಳಿದ್ರಾ ಏನಂತ? ಫಿಶ್ ತಿಂಗ್ ಮನೇಲಿ ಮಾಡ್ತಿರ್ತಾರೆ ರೆಗ್ಯುಲರ್. ಹೌದಾ? ಯಾವ ಚೆನ್ನಾಗಿರ್ತದೆ ದಾಂಡೋಕ್ಕೆ ಅಂತ ಕೇಳಿ ಅದೇ ಮಾಡಿ. ಹೌದಾ? ಒಂದು ನಿಮಿಷನೂ ಇರಲಿಲ್ಲ. ನಂಗೆ ಬೇಜಾರಾಗಿದೆ ಅಂದರೆ ಅದೇ. ಇವರಿಲ್ಲ ಅಂದ್ಬಿಟ್ಟು ಒಳಗಡೆನೂ ಬರ್ದಂಗೆ ಆಚೆ ಅಂದರೆ ಒಳಗಡೆ ಬಂದು ಕೊಟ್ಬಿಟ್ಟು ಹಾಗೆ ಹೊರಟೋದ್ರು. 1 ನಿಮಿಷ ಕುತ್ಕೊಂಡು ಇಲ್ಲ ಆವಣ್ಣ ಇನ್ನೊಬ್ರಂತೂ ಬಂದೇ ಇಲ್ಲ, ಒಳಗಡೆನೇ ಬಂದಿಲ್ಲ. ಕಿರಣ್ ಅಣ್ಣ ಅನ್ನೋರು ಬಂದು ಕೊಟ್ಬಿಟ್ಟು ಹೋದರು. ಮಂಜು ಅಣ್ಣ ಅನ್ನೋರು ಮಾಡಿಸ್ಕೊಂಬಂದಿದ್ದಾರೆ ಅವ್ರ ಮನೇಲಿ. ನಾನು ತಿನ್ನಬಾರ್ದು ಅಂದ್ಕೊಂಡಿದ್ದೆ, ಆದರೆ ಏನೂ ಮಾಡೋದಕ್ಕಾಗಲ್ಲ. ಅಷ್ಟೊಂದು ಪ್ರೀತಿಯಿಂದ ಮಾಡಿಸ್ಕೊಂಬಂದಿದ್ದಾರೆ, ಹಂಗಂತಿದಂಗೆನೆ ಅಂತ ಅಂದ್ಬಿಟ್ಟು ತಿಂದೆ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಮಾಡಿದರು. ಥ್ಯಾಂಕ್ಸ್ ಆಂಟಿ, ಥ್ಯಾಂಕ್ ಯು ಸೋ ಮಚ್ ಆಂಟಿ. ಅಣ್ಣ ಥ್ಯಾಂಕ್ಸ್, ನಿಮಗೂ ಕೂಡ. ಮಂಜು ಅಣ್ಣ, ಕಿರಣ್ ಅಣ್ಣ ಇಬ್ರಿಗೂ ಥ್ಯಾಂಕ್ಸ್. ರಾಘವಣ್ಣ ಎಲ್ಲರೂ ಬಂದು ಮನೆ ಹತ್ರ ಬರ್ದಂಗೆ ಹೋಗಿದ್ದೀರಾ, ಅದೇ ಬೇಜಾರಾಗಿತ್ತು ನನಗೆ. ಹೇಳ್ಕೊಂಬರಿಬೇಕಲ್ವಾ? ಕಾಯಲ್ಲಿ ಬರ್ತಿದ್ಯಾ ನಿಶು? ತಪ್ಪು ನೀನು ಬರ್ದಿರೋದು. ಇನ್ನು ನಮ್ಮ ಮನುಷ್ಯನಿಗೆ ನೆಕ್ಸ್ಟ್ ಡೇ ಕನ್ನಡ ಎಕ್ಸಾಮ್ ಇತ್ತಾ, ಅವ್ನಿಗೆ ಬೇರೆ ಪ್ರಿಪೇರ್ ಮಾಡಬೇಕಿತ್ತು. ಅವ್ನು ಕಂಟಿನ್ಯೂಸ್ ಎಕ್ಸಾಮ್ ಇಟ್ಬಿಟ್ಟಿದ್ದಾರೆ. ಸ್ಯಾಟರ್ಡೆ ಇತ್ತು, ಸಂಡೇ ಒಂದಿನ ಹಾಲಿಡೇಸ್ ಕೊಟ್ಟಿದ್ದಾರೆ. ಫ್ರೈಡೆಯಿಂದ ಸ್ಟಾರ್ಟ್ ಆಗಿದ್ದು. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಒಂದು ದಿವಸ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಹಿಂಗೆ ಕಂಟಿನ್ಯೂಸ್ ಆಗಿದೆ ಎಕ್ಸಾಮ್ ಅಂತೂ. ಒಂದೇನೂ ಅವ್ರಿಗೆ ವರ್ಕಿಂಗ್ ಹಾಲಿಡೇಸ್ ಅಂತ ಕೊಟ್ಟಿಲ್ಲ, ಸ್ಟಡಿ ಹಾಲಿಡೇಸ್ ಅನ್ನೋದು ಕೊಟ್ಟೇ ಇಲ್ಲ. ಹಾಗೆ ಮಾಡಿದ್ದಾರೆ, ಕಂಟಿನ್ಯೂಸ್ ಆಗಿದೆ. ಅದೊಂದು ಸ್ಟ್ರೆಸ್ ತೊಗೊಳೋದು ಬೇಡ ಅಂತ ಅಂದ್ಕೊಂಡು ಹಾಗೆ ಆರಾಮಾಗೆ ನೆಕ್ಸ್ಟ್ ನಾನು ಅವ್ರಿಗೆ ಸ್ವಲ್ಪ ಚಟ್ನಿ ಪುಡಿ ಮಾಡೋಣ, ಏನಾದರೂ ಮಾಡಿಡೋಣ, ಕೊಬ್ಬರಿ ಎಲ್ಲ ಇತ್ತಲ್ವ ಜಾಸ್ತಿನೇ ಇದ್ರಲ್ಲಿ ಬಂದಿತ್ತು ಬೇರೆ ಅಂದ್ಬಿಟ್ಟು ಶ್ರೀಮಂತದಲ್ಲೂ ನಮ್ಮಮ್ಮರು ಅವರು ಕಡಲೆ ಕೊಬ್ಬರಿ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನ ಯೂಸ್ ಮಾಡ್ಕೊಂಡು ಸ್ವಲ್ಪ ಚಟ್ನಿ ಪುಡಿ ಮಾಡಿಟ್ಬಿಟ್ರೆ ಬೆಸ್ಟ್ ಆಗುತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಎಲ್ಲ ಸುಲಿದು ಇಟ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ತೊಟ್ಟು ಬಿಡಿಸ್ಕೋಬೇಕು, ಕೊಬ್ಬರಿ ತುರ್ಕೋಬೇಕು,
ಅವ್ನಿಗೂ ಓದಿಸ್ಕೊಂಡೆ ಹಂಗೆ ಮಾಡ್ಕೊಂಡಂಗಾಗುತ್ತೆ ಅಂತ ಅವಾಗಲೇ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಫ್ರೀ ಇದ್ದಾಗ ಯಾವಾಗಾದ್ರೂ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು. ಇನ್ನು ರೆಗ್ಯುಲರ್ ಆಗಿ ನಾನು ಒಣಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತಾ ಇರೋದು ಅಡುಗೆಗೆ ಕೂಡ, ಅದು ಬೇಕೇ ಬೇಕು. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ, ಎಲ್ಲೋ ಅಪರೂಪ, ತುಂಬಾ ಅಪರೂಪ ಅಂತ ಅನ್ಬೋದು. ಮನೇಲಿ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂತ ಒಬ್ಬೊಬ್ರು ಕ್ವಶನ್ ಮಾಡೋರು ಇದ್ದಾರೆ ಅನ್ಸುತ್ತೆ ಈ ಕಾಲದಲ್ಲೂ. ಹಿಂಗೆ ನೋಡಿ, ಎಷ್ಟ್ ಕೆಲ್ಸ ಅನ್ನೋದು ಇದ್ದೇ ಇರುತ್ತೆ ಮನೇಲಿ. ಅನ್ವಿಷನ್ಗೆ ಹೇಳ್ಕೊಡ್ಬೇಕು, ನಾನು ಈ ಕಡೆ ಇದು ಮಾಡ್ಬೇಕು, ಅದು ಅಡ್ಗೆ ಮಾಮೂಲಿ ಅಡ್ಗೆಗಳು ಇರುತ್ತೆ. ಟಿಫನ್ನು, ಬೆಳಿಗ್ಗೆ ಎದ್ರೆ ಟಿಫನ್ನು ಕೆಲಸ, ಪೂಜೆ, ವಾರ, ಎಷ್ಟು ಕೆಲಸ ಇರುತ್ತೆ ಅದರಲ್ಲಿ. ಮಕ್ಕಳನ್ನ ಓದಿಸ್ಬೇಕು, ಎಕ್ಸಾಮ್ ಹತ್ರ ಬಂದಿದೆ. ಅನೀಶಿಗಂತೂ ನನ್ಗೆ ಈ ಸರಿ ಫುಲ್ಲು ರೆಗ್ಯುಲರ್ ಆಗಿ ಒಂದೇ ಸತಿ ಬಂದ್ಬಿಡ್ತು. ಇಲ್ಲಿ ಈ ಕಡೆ ಹಬ್ಬಗಳು ಬಂದ್ಬಿಡ್ತು, ನಮ್ಮನೆ ಹಬ್ಬಗಳು, ನಾವು ಮಾಡೋ ಅಂತ ಹಬ್ಬಗಳು. ಅದ್ರ ಜೊತೆಗೆ ಅವನಿಗೆ ಒಂದೇ ಸರಿ ಎಲ್ಲ ಪ್ರಾಜೆಕ್ಟ್ ಕೊಟ್ಬಿಟ್ಟಿದ್ದಾರೆ, ಎಕ್ಸಾಮು ಪೋರ್ಷನ್ಸ್ ಕಳಿಸ್ಬಿಟ್ಟಿದ್ದಾರೆ. ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಲಾಸ್ಟ್ ವೀಕ್ ಎಲ್ಲ ತುಂಬಾ ಒಂಥರ ಅದು ನೋಡಿದ್ದೆ ಏನಪ್ಪ ಹಿಂಗಾಗೋಯ್ತು, ಹಿಂಗ್ ಮಾಡ್ಸೋದು ಅನ್ನೋದಂದ್ರೆ ಒಂದು ಭಯನೇ ಆಗೋಯ್ತು. ನಾನು ಫುಲ್ ಕಂಪ್ಲೀಟ್ ಪ್ರಾಜೆಕ್ಟು ಮಾಡ್ಕೊಡಕ್ಕಾಗ್ಲಿಲ್ಲ ಈ ಸರಿ. ಸ್ವಲ್ಪ ಎಲ್ಲ ಅರ್ಧ ಆಗೋಯ್ತು ಅವನಿಗೆ. ಆದಷ್ಟು ಮಾಡ್ಕೊಟ್ಟಿದ್ದೀನಿ, ಆದಷ್ಟು ಓದಿಸಿದ್ದೀನಿ. ಈ ವರ್ಷ ಬಿಟ್ಟು ಬಿಡೋಣ ಅಂತಾನೆ ಅನ್ಕೊಂಡೆ, ಬೇಡ ಸುಮ್ಮನೆ ಸ್ಟ್ರೆಸ್ ತಗೊಳ್ಳೋದು ಅಂತ. ಅದ್ರಲ್ಲೂ ಸ್ವಲ್ಪ ಅವನಿಗೆ ಹೇಳಿಕೊಟ್ಟಿದ್ದೀನಿ. ಏನಾಗತ್ತೆ ಅಂತಾನೆ ಗೊತ್ತಿಲ್ಲ ನನಗೆ. ಅದು ಒಂದ್ ಕಡೆ ಯೋಚನೆ ಮಾಡೋ ಥರನೇ, ಯೋಚನೆ ಮಾಡಬಾರ್ದು ಅಂದ್ರೂ ಹೆಣ್ಮಕ್ಳ ತಲೆಯಲ್ಲಿ ಮಕ್ಕಳು ಓದೋ ವಿಷಯದಲ್ಲಿ ಯೋಚನೆ ಬಂದೇ ಬಿಡುತ್ತೆ. ಇನ್ನು ಅವನಿಗೆ ಫಿಶ್ ಅಂದರೆ ನಮ್ಮ ಮನುಷ್ಯಂಗೆ ಇಷ್ಟ, ನನಗೂ ಇಷ್ಟ. ನಮ್ಮ ಅಪ್ಪನೂ ಹಿಂಗೆ ಕುಂಡಿಸ್ಕೊಂಡು 3 ಜನನು ಫಿಶ್ ಫ್ರೈ ತಂದ್ಬಿಟ್ಟು ತಿನ್ಸೋರು. ಅದು ನೆನಪು ಬರ್ತಾ ಇತ್ತು ನನಗೆ ತುಂಬಾನೇ. ಯಾವಾಗಲೂ ಫಿಶ್ ಫ್ರೈ ತಂದು ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ತುಂಬ ತಿನ್ಸೋರು ಅವರು ಅದನ್ನ. ನಿಮ್ಮ ಅಪ್ಪನ ಫ್ರೆಂಡ್ ಅವ್ರ ಮಮ್ಮಿ ಕೈಲಿ ಮಾಡಿಸ್ಕೊಂಡ್ಬಂದಾರ, ಅವ್ರ ಅಮ್ಮನ ಕೈಲಿ. ನಿಮ್ಮಪ್ಪ ಕೇಳ್ತಂತೆ ಯಾವ ಫಿಶ್ ಚೆನ್ನಾಗಿರುತ್ತೆ ಅಂತ ನನಗೆ ತಗೊಂಬಂದು ಕೊಡೋಕೆ ಇಲ್ಲಿಗೆ, ನನಗೂ ನಿಮಗೂ. ಅದಕ್ಕೆ ಅವರು ನಮ್ಮನೇಲಿ ನಮ್ಮ ಅಮ್ಮನೇ ಮಾಡ್ತಾರೆ, ತಂದ್ಕೊಡ್ತೀನಿ ಅಂತ ತಂದ್ಕೊಟ್ರಂತೆ. ಹೆಸರು ಮಂಜು ಅಂತ. ಚೆನ್ನಾಗಿ ಮಾಡೋರ ಮಂಜು. ಅವ್ರ ಅಮ್ಮನ ಹೆಸರು ಏನೋ ಹೇಳು, ಜಯಮ್ಮಜ್ಜಿನೇ. ಜಯಮ್ಮ ಅಂತಾನೆ ಅಂತ ಹೆಸರು, ನಿಮ್ಮ ಅಜ್ಜಿ ಹೆಸರೇನೆ. ಹೇಳು, ಥ್ಯಾಂಕ್ಸ್ ಹೇಳು ಅವ್ರಿಗೆ. ಮಂಜು ಅಣ್ಣ, ಮಂಜು ಮಾಮ ಅಂತಾನೆ ಅನ್ನೋ. ಜೋರಾಗಿ ಹೇಳ್ಬೇಕು, ವಿಡಿಯೋ ಕೇಳಿಸಲ್ಲ. ಹೆಂಗೈತೆ ಟೇಸ್ಟು? ಅಜ್ಜಿ ಆಗ್ಬೇಕು ಅವ್ರು ನಿಂಗೆ, ಅವ್ರಮ್ಮ ಅಜ್ಜಿ ಆಗ್ಬೇಕು. ಅಜ್ಜಿ ಥ್ಯಾಂಕ್ಸ್, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳು. ಅಜ್ಜಿ ಥ್ಯಾಂಕ್ಸ್, ಚೆನ್ನಾಗಿ ಮಾಡಿದ್ದೀರಾ. ಫಿಶ್ ಫ್ರೈ ಇಷ್ಟ ಆಯ್ತಾ? ಅನೀಶನ್ ಬಸ್ರಿಲ್ಲಂತೂ ನನಗೆ ತುಂಬ ಫಿಶ್ ತಿನ್ನಬೇಕು ಅನ್ನೋ ಆಸೆ ಬಂದ್ಬಿಟ್ಟಿತ್ತು. ನನಗೆ ನಾನ್ ವೆಜ್ ಅಷ್ಟಕ್ಕಷ್ಟೇ ಬಿಟ್ಟಿದೆ. ಆದರೆ ಫಿಶ್ ತುಂಬ ನೆನಪಾಗ್ತಿತ್ತು ಅವನ ವಿಷಯದಲ್ಲಿ, ಅವನ ಬಸ್ರಿಲಿ. ಜೋರಾಗಿ ಹೇಳ್ಬೇಕು. ಮೂಳೆ ಅಲ್ಲ, ಮುಳ್ಳು. ಯಾಕೆ ಫಿಶ್ ಆಗಲ್ಲ, ಹುಡುಕಿ ತಿನ್ಬೇಕಂದ್ರೆ ಕಷ್ಟ ಅಲ್ಲ, ತಿಂತಾನೇ ಇರ್ಬೇಕು ಅನ್ನಿಸ್ತದೆ. ಆದ್ರೆ ಹುಡ್ಕುವಾಗ ಕಷ್ಟ ಆಗುತ್ತೆ. ಚೆನ್ನಾಗಿ ಅಗಿಬೇಕು ಅವಾಗ ಮುಳ್ಳುನು. ಗೊತ್ತಾ ಕೈ ಚುಚ್ಚೋದು ಹೆಂಗೈತೆ ಗೊತ್ತಾ? ದಾರದಲ್ಲಿ ಲೇಬಲ್ಗೆ ಹಾಕ್ತಿರಲ್ಲ. ಫಿಶ್ ಅಂದ್ರೆ ಇಷ್ಟ, ಆದ್ರೆ ತಿನ್ನೋದು ಕಷ್ಟ ಅಲ್ವಾ? ಚೀಚಿದು ಇದಾದ್ರೆ, ಚಿಕನ್ನು ಮಟನಲ್ಲಾದರೆ ತಪ್ಪು ಮೂಳೆ ಇರ್ತದೆ, ಕಿತ್ತಾಕ್ಬಿಟ್ಟು ತಿಂದ್ಬಿಡ್ತೀಯ ಅಲ್ವಾ? ಕುಕ್ಕರ್ ಹಾಕ್ಬೇಕು. ಈ ಸರಿ ಆ ಥರ ಏನು ಬಯಕೆ ನನಗೆ ಆಗೇ ಇಲ್ಲ, ಯಾವ್ದನ್ನ ತಿನ್ಬೇಕು ಇದನ್ನ ತಿನ್ಬೇಕು ಅಂತ. ಆದ್ರೂ ನಮ್ಮ ಮನೆಯವ್ರು ನೆನ್ಪಿಟ್ಕೊಂಡು ನನಗೂ ಅವನಿಗೂ ಇಷ್ಟ ಅಲ್ವಾ ಅಂತ ತಂದ್ಕೊಡ್ತೀನಿ, ಮಾಡು ಒಂದಿನ ಯಾವಾಗಾದ್ರೂ ಅಂತ ಹೇಳ್ತಾ ಇದ್ರು. ಆದ್ರೆ ಯಾವ ತರಬೇಕು ಅಂತ ಗೊತ್ತಿಲ್ದಲೆ ಕೇಳಿದ್ದಾರೆ ಅವ್ರನ್ನ. ಅವ್ರ ಮನೇಲಿ ರೆಗ್ಯುಲರ್ ಆಗಿ ಮಾಡ್ತಾರೆ ಅಂದ್ಬಿಟ್ಟು ಅವ್ರು ನಾನೇ ಮಾಡ್ಕೊಡ್ತೀನಿ, ನಮ್ಮ ಮನೇಲಿ ಮಾಡ್ತಾರೆ, ನಾನೇ ತಂದ್ಕೊಡ್ತೀನಿ ಅಂತ ತಂದ್ಕೊಟ್ಟಿದ್ರು. ನಮಗೋಸ್ಕರ ಯಾರಾದ್ರೂ ಏನಾದ್ರು ಮಾಡ್ಕೊಟ್ಬಿಟ್ರೆ ಒಂದು ಚಿಕ್ಕ ವಿಷಯ ಎಷ್ಟು ಖುಷಿ ಆಗುತ್ತಲ್ವಾ? ನಾನು ಅವತ್ತು ನಿಜ ಸಖತ್ ಖುಷಿಯಾಗಿದ್ದೆ. ನನಗೋಸ್ಕರ ಮಾಡ್ಕೊಡೋರು ನಾನು ಇಷ್ಟ ಲಕ್ಕಿ ಅಂತ ಫೀಲ್ ಆಗೋಯ್ತು. ನಿಮ್ಮ ವಿಶಸ್ ಇವ್ರು ನನಗೋಸ್ಕರ ಮಾಡಿದ್ದಾರೆ, ನಾನು ತುಂಬ ಲಕ್ಕಿ ಅಂತಾನೆ ಹೇಳ್ಬೋದು. ಇನ್ನು ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಎಡಿಟ್ ಮಾಡಿ ಹಾಕ್ಬೇಕಷ್ಟೇ. ಇದು ಲೇಟ್ ಆಯಿತು, ತುಂಬಾನೇ ಗ್ಯಾಪ್ ಆಗೋಯ್ತು.
ಇನ್ನು ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಇವತ್ತಿನ ನನ್ನ ಪುಟ್ಟ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ನಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರೋಗ್ಯವಾಗಿ ಖುಷಿಯಾಗಿರಿ. ಏನೇ ಆದರೂ ಅದು ನಮ್ಮ ಒಳ್ಳೇದಕ್ಕೆ, ನಾಳೆ ಒಳ್ಳೇದಕ್ಕೆ ಇವತ್ತು ಇದಾಗಿದೆ ಅಂತ ಅಂದ್ಕೊಂಡು ಖುಷಿಯಾಗಿರಿ ಅಂತ ಹೇಳ್ತಾ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. ಟೇಕ್